ಎಲ್ಲರಿಗೂ ನನ್ನ ನಮಸ್ಕಾರ. ಜೀನಿ ಕಂಪನಿ ದಿಲೀಪ್ ನನ್ನ ಅತ್ಯಂತ ಆತ್ಮೀಯ ಮತ್ತು ನನ್ನ ಮನ ಮೆಚ್ಚಿದ ಹುಡುಗನು ಕೂಡ ಅವರು. ಅವನು ಮಾಡ್ತಾ ಇರ್ತಕ್ಕಂಥ ಸಾಧನೆಗಳ ಸರಮಾಲೆಯನ್ನ ನೋಡಿ ಆನಂದಕ್ಕೋಸ್ಕರ ಬಂದಿದ್ದೇನೆ. ಇವತ್ತು ಅವನಲ್ಲಿರ್ತಕ್ಕಂಥ ಪ್ರತಿಭೆ, ನಾನು ಮುಂದೆ ಬರಬೇಕು ಅಂತಕ್ಕಂಥ ಛಲ, ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಒಬ್ಬ ಮನುಷ್ಯ ಅತ್ಯಂತ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಕೆಲಸ ಮಾಡಿದರೆ ಮೇಲ್ ಬರಕ್ ಸಾಧ್ಯ ಅನ್ನೋದಕ್ಕೆ ಜಗತ್ತಿಗೆ ಸಾಕ್ಷಿ ಅಂತ ಹೇಳಿದ್ರೆ ದಿಲೀಪ. ಒಂದು ಈ ಸಂದರ್ಭದಲ್ಲಿ ನಾನು ಕಾರ್ಯಕ್ರಮಕ್ಕೆ ಬರೋದು ಸ್ವಲ್ಪ ತಡ ಆಯ್ತು. ಕಾರಣ ಒಂದೇ ಟೈಮಲ್ಲಿ ಬಹಳ ಮುಖ್ಯವಾದಂತ ಮೂರ್ ನಾಲ್ಕು ಕಾರ್ಯಕ್ರಮಗಳಿದ್ದು ಅದನ್ನು ಮುಗಿಸ್ಕೊಂಡು ನಾನು ಇಲ್ಲಿ ಬರೋದಕ್ಕೆ ತಡ ಆಯ್ತು. ಅಧಿಕಾರಿಗಳೆಲ್ಲರೂ ಕೂಡ ಬಂದು ಹೋದ್ರು ಅಂತ ಹೇಳಿ ನನಗೆ ಗೊತ್ತಾಯ್ತು. ಆದ್ರೆ ಒಂದು ಇವತ್ತು ನಾವೊಂದು ಅರ್ಥ ಮಾಡ್ಕೋಬೇಕು, ನಾವು ಭಾರತೀಯರೆಲ್ಲರೂ ಕೂಡ ಇವತ್ತು ಜನಸಂಖ್ಯೆನಲ್ಲಿ ಪ್ರಪಂಚಕ್ಕೆ ನಂಬರ್ ಒನ್. ಆದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಸ್ವಾತಂತ್ರ್ಯ ಬರುವಂತ ಸಂದರ್ಭದಲ್ಲಿ ನಮ್ಮ ದೇಶದ ಜನಸಂಖ್ಯೆ 32 ಕೋಟಿ. ಇವತ್ತು ಎಷ್ಟಾಗಿದೆ ಅಂದ್ರೆ 141 ಕೋಟಿ ಮೀರಿದೆ. ಚೈನಾ ದೇಶವನ್ನ ಮೀರಿರ್ತಕ್ಕಂಥದ್ದು ಜನಸಂಖ್ಯೆ ಅಂತ ಹೇಳಿದ್ರೆ ಭಾರತ ದೇಶ.